had discussed about the organization of economic activity. In last class, we understood the production probability curve with the help of table and graph. Production probability curve is a nothing word. It shows the all the combinations of output that can be produced given resources and technology. Today we can discuss about the organization of economic activity. At present in the world we can see the three types of economic system. That is the one centrally planned economy, the market economy and the mixed economy. And today each country have adopting the their own economic system. Let us we can discussing about that. First one, the centrally planned economy or socialistic economy. What do you mean that the centrally planned economy or socialistic economy? It's a nothing but the whole economic activity controlled and managed by the government. It is called the centrally planned economy or socialistic economy. For example, Russia have adopted the centrally planned economy, and China, North and South Korea, Cuba, etc. These countries have adopted the socialistic economy or the centrally planned economy. Second one, the market economy or capitalist economy. Present that opposite of the centrally planned economy. Because in this economic system, the entire or the whole economic activity controlled and managed by the private individuals or institutions. For example, these countries have adopted the market or capitalist economy, which they are, first of all, USA, England or Britain or UK, Canada, Australia, Japan, etc. These countries have adopted the market or capitalist economy. And third of all, the mixed economy. Dear students, we cannot find the socialistic economy or capitalist economy in the world. At present, we can see the mixed economy. Mixed economy is nothing but coexistence of public sector and private sector. The both sectors have controlled and managed the whole economic activity. For example, India have adopting the mixed economy. Our neighbor country also adopting the mixed economy. Pakistan, Sri Lanka, Bangladesh, Nepal, etc. These countries have adopting the mixed economy. Vidyarthigale, now illi aarthika chatuvatikegala sanghataneyanna adhyayana maadutidare. Neevu gamanisabahudu gottu ವಾಸ್ತವ ಪ್ರಪಂಚದಲ್ಲಿ ನಾವೇನು ಇವತ್ತು ಜೀವನ ಮಾಡಿದ್ರಲ್ಲ, ಇಂತಹ ಒಂದು ವಾಸ್ತವ ಪ್ರಪಂಚದಲ್ಲಿ ಹಲವಾರು ದೇಶಗಳು ತಮ್ಮದೇ ಆದಂತಹ ಒಂದು ಅರ್ಥವ್ಯವಸ್ಥೆಯನ್ನು ಹೊಂದಿವೆ. ಸಾಮಾನ್ಯವಾಗಿ ನಾವು ಜಗತ್ತಿನಲ್ಲಿ ಮೂರು ವಿಧದ ಆರ್ಥಿಕತೆಗಳನ್ನು ಕಾಣುತ್ತೇವೆ. ಉದಾಹರಣೆ, ಕೇಂದ್ರೀಯ ಯೋಜಿತ ಆರ್ಥಿಕತೆ ಅಥವಾ ಸಮಾಜವಾದಿ ಆರ್ಥಿಕತೆ. ಎರಡನೇದು ಮಾರುಕಟ್ಟೆ ಅಥವಾ ಬಂಡವಾಳಶಾಹಿ ಆರ್ಥಿಕತೆ. ಮೂರನೇದು ಮಿಶ್ರ ಆರ್ಥಿಕತೆ. ಇಲ್ಲಿ ಮೊದಲನೇ ಅಂಶ ಇದೆ, ಕೇಂದ್ರೀಯ ಯೋಜಿತ ಆರ್ಥಿಕತೆ ಅಥವಾ ಸಮಾಜವಾದ ಆರ್ಥಿಕತೆ.
ಏನು ಇದರ ಅರ್ಥ? ಕೇಂದ್ರೀಯ ದೇಶದ ಆರ್ಥಿಕತೆ. ಇಲ್ಲಿ ದೇಶದ ಎಲ್ಲ ರೀತಿಯ ಆರ್ಥಿಕ ಚಟುವಟಿಕೆಗಳನ್ನು ಆ ದೇಶದ ಕೇಂದ್ರ ಸರ್ಕಾರ ಯೋಜಿಸುವುದಕ್ಕೆ ಕೇಂದ್ರೀಯ ದೇಶದ ಆರ್ಥಿಕ ವ್ಯವಸ್ಥೆ ಅಥವಾ ಸಮಾಜವಾದ ಅರ್ಥವ್ಯವಸ್ಥೆ ಎಂದು ಕರೀತೇವೆ. ಅಂದರೆ ದೇಶದಲ್ಲಿ ಎಲ್ಲ ರೀತಿಯ ಆರ್ಥಿಕ ಚಟುವಟಿಕೆಗಳನ್ನು ಯೋಜಿಸುವುದು ಆ ದೇಶದ ಸರ್ಕಾರ. ಅದನ್ನು ನಾವೀಗ ಅಂದರೆ ಕೇಂದ್ರೀಯ ದೇಶದ ಅರ್ಥವ್ಯವಸ್ಥೆ ಅಥವಾ ಸಮಾಜವಾದಿ ಅರ್ಥವ್ಯವಸ್ಥೆ ಅಂತ ಕರೀತೇವೆ. ಇಲ್ಲಿ ಯಾವೆಲ್ಲ ರಾಷ್ಟ್ರಗಳು ಈ ಇಂತಹ ಸಮಾಜವಾದ ಅರ್ಥವ್ಯವಸ್ಥೆಯನ್ನು ಹೊಂದಿವೆ? ಇಲ್ಲಿ ಉದಾಹರಣೆ ರಷ್ಯಾ ದೇಶ ಇದೆ, ಚೀನಾ ದೇಶ ಇದೆ, ನಮ್ಮ ನೆಲೆಯ ರಾಷ್ಟ್ರ, ಉತ್ತರ ಕೊರಿಯಾ ಮತ್ತು ದಕ್ಷಿಣ ಕೊರಿಯಾ ರಾಷ್ಟ್ರ, ಕ್ಯೂಬಾ ರಾಷ್ಟ್ರ ಇತ್ಯಾದಿ ರಾಷ್ಟ್ರಗಳು ಈ ಸಮಾಜವಾದ ಅರ್ಥವ್ಯವಸ್ಥೆಯನ್ನು ಹೊಂದಿವೆ. ಇಡೀ ವಿಶ್ವದಲ್ಲೇ ಪ್ರಪ್ರಥಮ ಬಾರಿಗೆ ಸಮಾಜವಾದ ಅಥವಾ ಕೇಂದ್ರೀಯ ದೇಶದ ಅರ್ಥವ್ಯವಸ್ಥೆಯನ್ನು ಯಾವ ರಾಷ್ಟ್ರ ಹೊಂದಿದೆ ಅಂದರೆ ಅದು ರಷ್ಯಾ ದೇಶ 1928 ಆ ಸಂದರ್ಭದಲ್ಲಿ ರಷ್ಯಾ ದೇಶದ ಅಧ್ಯಕ್ಷರಾದ ಸ್ಟಾಲಿನ್ ಅವರು ಮೊಟ್ಟ ಮೊದಲವಾಗಿ ತಮ್ಮ ದೇಶದಲ್ಲಿ ಈ ಸಮಾಜವಾದಿ ಅರ್ಥವ್ಯವಸ್ಥೆಯನ್ನು ಜಾರಿ ತಂದರು. ಆ ನಂತರ ಚೀನಾ ದೇಶ, ಆನಂತರ ಕೊರಿಯಾ, ಕ್ಯೂಬಾ ಇತ್ಯಾದಿ ರಾಷ್ಟ್ರಗಳು ಇಂತಹ ಅರ್ಥವ್ಯವಸ್ಥೆಯನ್ನು ಜಾರಿಗೆ ತಂದಿದ್ದಾರೆ. ನೀವು ಪ್ರಶ್ನೆ ಕೇಳಬಹುದು, ಸರ್ ಎಲ್ಲ ರೀತಿಯ ಆರ್ಥಿಕ ಚಟುವಟಿಕೆಗಳ ಯೋಜಿಸುವುದು ಆ ದೇಶದ ಕೇಂದ್ರ ಸರ್ಕಾರ, ಎಲ್ಲ ರೀತಿಯ ಆರ್ಥಿಕ ಚಟುವಟಿಕೆಗಳಂದರೆ ಯಾವುದು? ಈಗ ಉದಾಹರಣೆ ಉತ್ಪಾದನೆ, ವಿನಿಮಯ, ಅನುಭೋಗ ಇತ್ಯಾದಿ. ಉತ್ಪಾದನೆ ಪ್ರೊಡಕ್ಷನ್, ಕಳೆದ ಕ್ಲಾಸಲ್ಲಿ ನಾವು ಅಧ್ಯಯನ ಮಾಡಿದ್ದೇವೆ ಕೇಂದ್ರೀಯ ಆರ್ಥಿಕತೆಯ ಸಮಸ್ಯೆಗಳು ಅಥವಾ ಮೂಲಭೂತ ಆರ್ಥಿಕ ಸಮಸ್ಯೆಗಳು. ಏನೇನು ಉತ್ಪಾದಿಸಬೇಕು, ಹೇಗೆ ಉತ್ಪಾದಿಸಬೇಕು ಮತ್ತು ಯಾರಿಗಾಗಿ ಉತ್ಪಾದಿಸಬೇಕು, ಈ ಮೂಲಭೂತ ಪ್ರಶ್ನೆಗಳಿಗೆ ಪರಿಹಾರವನ್ನು ಹುಡುಕುವ ನಿಟ್ಟಿನಲ್ಲಿ ಈ ಸರ್ಕಾರ ಕಾರ್ಯಪ್ರವೃತ್ತವಾಗುತ್ತದೆ. ಉತ್ಪಾದನೆ ಸಂಬಂಧಪಟ್ಟಂತೆ ಏನನ್ನು ಉತ್ಪಾದಿಸಬೇಕು, ಹೇಗೆ ಉತ್ಪಾದಿಸಬೇಕು ಮತ್ತು ಯಾಕಾಗಿ ಉತ್ಪಾದಿಸಬೇಕು, ಏನನ್ನು ಉತ್ಪಾದಿಸಬೇಕು, ಯಾವ ಅಂದರೆ ದೇಶದಲ್ಲಿ ಯಾವ ಸರ್ಕಾರ ಅಗತ್ಯವಿದೆ ಅಂತಹ ಸರ್ಕಾರಗಳಿಗೆ ಹೆಚ್ಚಿನ ಒಂದು ಪ್ರೋತ್ಸಾಹವನ್ನು ಕೊಡುವ ಕೆಲಸ ಅಲ್ಲಿ ಸರ್ಕಾರ ಮಾಡುತ್ತದೆ. ಅಗತ್ಯ ವಸ್ತುಗಳ ಒಂದು ಉತ್ಪಾದನೆ, ಅದರಿಂದ ಅದರ ಜೊತೆಗೆ ಇನ್ನಿತರ ಸರ್ಕಾರ ಉತ್ಪಾದನೆಗೂ ಸಹ ತನ್ನ ಬಳಿ ಲಭ್ಯವಿರುವ ಸಂಪನ್ಮೂಲಗಳನ್ನು ವಿನಿಯೋಗಿಸುತ್ತದೆ. ಅದೇ ರೀತಿ ವಿನಿಮಯ, ಸರಕು ಮತ್ತು ಸೇವೆಗಳ ವಿನಿಮಯ ಆಗಿರ್ಬೋದು ಅಥವಾ ಅವುಗಳ ಅಂತಿಮ ಅನುಭವ ಆಗಿರ್ಬೋದು, ಇಂತಹ ಎಲ್ಲ ರೀತಿಯ ಆರ್ಥಿಕ ಚಟುವಟಿಕೆಗಳ ನಿರ್ಣಯ ಆ ದೇಶದ ಕೇಂದ್ರ ಸರ್ಕಾರ ಕ್ರಮವನ್ನು ತೆಗೆದುಕೊಳ್ಳುತ್ತದೆ. ಅದೇ ರೀತಿ ಎರಡನೇದಾಗಿ ಮಾರುಕಟ್ಟೆ ಆರ್ಥಿಕತೆ ಅಥವಾ ಬಂಡವಾಳಶಾಹಿ ಆರ್ಥಿಕತೆ. ನೋಡಿ, ಮಾರುಕಟ್ಟೆ ಅಥವಾ ಬಂಡವಾಳಶಾಹಿ ಆರ್ಥಿಕತೆ ಏನು ಇದರ ಅರ್ಥ? ಇಲ್ಲಿ ಗಮನಿಸಿ, ಆ ದೇಶದ ಖಾಸಗಿ ವ್ಯಕ್ತಿಗಳು ಅಥವಾ ಸಂಸ್ಥೆಗಳು ದೇಶದ ಎಲ್ಲ ರೀತಿಯ ಆರ್ಥಿಕ ಚಟುವಟಿಕೆಗಳನ್ನು ಯೋಜಿಸುತ್ತಾರೆ ಅಥವಾ ನಿರ್ವಹಿಸಿಕೊಂಡು ಹೋಗುತ್ತಾರೆ. ಅಂತಹ ಒಂದು ಅರ್ಥವ್ಯವಸ್ಥೆಯನ್ನು ಮಾರುಕಟ್ಟೆ ಅಥವಾ ಬಂಡವಾಳಶಾಹಿ ಆರ್ಥಿಕತೆ ಎಂದು ಕರೆಯುತ್ತೇವೆ. ಅಂದರೆ ಸಾಮಾನ್ಯವಾಗಿ ಹೇಳಬೇಕಂದ್ರೆ ದೇಶದ ಎಲ್ಲ ರೀತಿಯ ಆರ್ಥಿಕ ಚಟುವಟಿಕೆಗಳನ್ನು ನಿರ್ವಹಿಸಿಕೊಂಡು ಹೋಗುವುದಕ್ಕೆ ನಾವು ಮಾರುಕಟ್ಟೆ ಆರ್ಥಿಕತೆ ಅಥವಾ ಬಂಡವಾಳಶಾಹಿ ಆರ್ಥಿಕತೆ ಎಂದು ಕರೆಯುತ್ತೇವೆ. ಇಲ್ಲಿ ಹೆಚ್ಚಿನ ಅಧಿಕಾರ ಯಾರಿಗೆ? ಆ ದೇಶದ ಖಾಸಗಿ ವ್ಯಕ್ತಿಗಳು ಅಥವಾ ಸಂಸ್ಥೆಗಳು, ಅವರ ಬಳಿ ಆ ದೇಶದ ಆರ್ಥಿಕ ಚಟುವಟಿಕೆಗಳ ನಿರ್ಣಯ ತೆಗೆದುಕೊಳ್ಳುವ ಒಂದು ಅಧಿಕಾರ ಇರುತ್ತದೆ. ಈಗ ಉದಾಹರಣೆ ಮಾರುಕಟ್ಟೆ ಅರ್ಥವ್ಯವಸ್ಥೆಯಲ್ಲಿರುವಂಥ ರಾಷ್ಟ್ರಗಳು ಅಮೇರಿಕಾದಲ್ಲಿ ಜಗತ್ತಿನ ಪ್ರಬಲ ಬಂಡವಾಳಶಾಹಿ ರಾಷ್ಟ್ರಗಳನ್ನು ಕರೆಯುತ್ತೇವೆ. ಅಮೇರಿಕ, ಬ್ರಿಟನ್, ಕೆನಡಾ, ಆಸ್ಟ್ರೇಲಿಯಾ, ಜಪಾನ್, ಬ್ರೆಜಿಲ್ ಇತ್ಯಾದಿ ರಾಷ್ಟ್ರಗಳು ಬಂಡವಾಳಶಾಹಿ ಅರ್ಥವ್ಯವಸ್ಥೆಯನ್ನು ಹೊಂದಿವೆ. ಅದೇ ರೀತಿ ಮಾರುಕಟ್ಟೆ
ಒಂದು ಸಂಸ್ಥೆ, ಮಾರುಕಟ್ಟೆ ಅಂದರೆ ಒಂದು ಸಂಸ್ಥೆ. ಇಲ್ಲಿ ದೇಶದ ಎಲ್ಲ ರೀತಿಯ ಆರ್ಥಿಕ ನಿರ್ಣಯವನ್ನು ತೆಗೆದುಕೊಳ್ಳುತ್ತದೆ. ಆಮೇಲೆ ಮಾರುಕಟ್ಟೆ ಅಂದರೆ ಒಂದು ನಿರ್ದಿಷ್ಟ ಸ್ಥಳ ಆಗಬೇಕೇನಿಲ್ಲ. ಇಲ್ಲಿ ಮಾರುವವರು ಮತ್ತು ಕೊಳ್ಳುವವರು ಪರಸ್ಪರ ಸಂಧಿಸುವ ಸ್ಥಳಕ್ಕೆ ಸಾಮಾನ್ಯವಾಗಿ ಮಾರುಕಟ್ಟೆ ಎಂದು ಕರೆಯುತ್ತೇವೆ. ಆದರೆ ಇಲ್ಲಿ ಸರಕು ಮತ್ತು ಸೇವೆಗಳನ್ನು ವಿನಿಯೋಗಿಸಿಕೊಳ್ಳಲಿಕ್ಕೆ ಒಂದು ನಿರ್ದಿಷ್ಟವಾದ ಸ್ಥಳದ ಅವಶ್ಯಕತೆ ಇರುವುದಿಲ್ಲ. ಅದೇ ರೀತಿ ವಸ್ತುಗಳನ್ನು ಕೊಳ್ಳಲು ಮತ್ತು ಮಾರಾಟ ಮಾಡಲು ವ್ಯಕ್ತಿಗಳು ನಿರ್ದಿಷ್ಟ ಸ್ಥಳಗಳಲ್ಲಿ ಭೇಟಿ ಆಗಬಹುದು ಅಥವಾ ಆಗದೇ ಇರಬಹುದು. ಇಲ್ಲಿ ಮಾರುವವರು ಮತ್ತು ಕೊಳ್ಳುವವರ ನಡುವೆ ವಿನಿಮಯ ಪ್ರಕ್ರಿಯೆ ವಿವಿಧ ಸನ್ನಿವೇಶಗಳಲ್ಲಿ ನಡೆಯಬಹುದು. ಈಗ ಉದಾಹರಣೆ, ಗ್ರಾಮೀಣ ಪ್ರದೇಶದಲ್ಲಿ ಹಳ್ಳಿಗಳಲ್ಲಿ ಚೌಕ ಅಂತ ಬಂದಿರುತ್ತದೆ. ಆ ಚೌಕದಲ್ಲಿ ಸರಕು ಮತ್ತು ಸೇವೆಗಳನ್ನು ಪರಸ್ಪರ ವಿನಿಯೋಗಿಸಿಕೊಳ್ಳುತ್ತಾರೆ. ನಗರ ಪ್ರದೇಶಗಳಲ್ಲಿ, ದೊಡ್ಡ ದೊಡ್ಡ ನಗರ ಪ್ರದೇಶಗಳಲ್ಲಿ, ಉದಾಹರಣೆ ಬೆಂಗಳೂರು ಆಗಿರ್ಬೋದು ಅಥವಾ ಹುಬ್ಬಳ್ಳಿ ಆಗಿರ್ಬೋದು ಅಥವಾ ಬೆಳಗಾವಿ ಆಗಿರ್ಬೋದು ಅಥವಾ ಪುನಃ ಮುಂಬೈ, ದೆಹಲಿ, ಕಲ್ಕತ್ತಾ, ಹೈದರಾಬಾದ್ ಮುಂತಾದ ನಗರಗಳನ್ನು ಉದಾಹರಣೆ ತಿಳ್ಕೊಳ್ಳಿ. ಅಲ್ಲಿ ಮಾರುಕಟ್ಟೆ ಯಾವ ರೀತಿ ಇರುತ್ತೆ ಅಂದರೆ ಸೂಪರ್ ಮಾರ್ಕೆಟ್ ಅಂತ ಕರಿತೀವಿ ಅಥವಾ ಮಾಲ್ಗಳಂತ ಕರಿತೀವಿ. ಅಲ್ಲಿ ಮಾರುವವರು ಮತ್ತು ಕೊಳ್ಳುವವರು ಪರಸ್ಪರ ಸರಕು ಮತ್ತು ಸೇವೆಗಳನ್ನು ವಿನಿಯೋಗಿಸಿಕೊಳ್ಳುತ್ತಾರೆ. ಅದೇ ರೀತಿ ದೂರವಾಣಿ ಮೂಲಕ, ಟೆಲಿಫೋನ್ ಮೂಲಕ ಅಂದರೆ ದೂರವಾಣಿ ಮೂಲಕ, ಈಗ ಉದಾಹರಣೆ ಬೆಂಗಳೂರಿನಲ್ಲಿರುವ ವ್ಯಕ್ತಿ ದೆಹಲಿಯಲ್ಲಿರುವಂಥ ಒಬ್ಬ ವ್ಯಕ್ತಿಯನ್ನು ದೂರವಾಣಿ ಮೂಲಕ ಸಂಪರ್ಕಿಸಿ ತನಗೆ ಬೇಕಾದ ವಸ್ತುಗಳನ್ನು ದೂರವಾಣಿ ಮೂಲಕನೇ ಆರ್ಡರ್ಗಳನ್ನು ಮಾಡಬಹುದು. ಈ ರೀತಿ ದೂರವಾಣಿ ಮೂಲಕ ಸರಕು ಸೇವೆಗಳನ್ನು ವಿನಿಯೋಗಿಸಿಕೊಳ್ಬೋದು. ಅಥವಾ ಇತ್ತೀಚಿನ ದಿನಗಳಲ್ಲಿ ಅಂತರ್ಜಾಲ ಆನ್ಲೈನ್ ಶಾಪ್ ಅಂತ ಕರಿತೀವಿ, ಆನ್ಲೈನ್ ಶಾಪ್. ಈಗ ನೀವು ಮಾಡಿಸ್ಕೊಳ್ಬೋದು ಆನ್ಲೈನ್ ಶಾಪ್ ಅಂತರ್ಜಾಲದ ಮೂಲಕ ಸರಕು ಸೇವೆಗಳನ್ನು ವಿನಿಯೋಗಿಸಿಕೊಳ್ಬೋದು. ಈಗ ಉದಾಹರಣೆ ಫ್ಲಿಪ್ಕಾರ್ಟ್ ಅಂತ ಇದೆ, ಅಮೆಜಾನ್ ಇದೆ, ಸ್ನ್ಯಾಪ್ಡೀಲ್ ಇದೆ ಇತ್ಯಾದಿ. ಇಲ್ಲಿ ಗಮನಿಸಿ, ನಿಮಗೆ ಅಗತ್ಯವಾದ ವಸ್ತುಗಳನ್ನು ಹಿಡಿದು ವಿಲಾಸಿ ವಸ್ತುಗಳು ತನಕ ಎಲ್ಲ ವಿಧದ ಸರಕು ಮತ್ತು ಸೇವೆಗಳು ಆ ಅಂತರ್ಜಾಲದಲ್ಲಿ ನಿಮಗೆ ಲಭ್ಯವಿರುತ್ತದೆ. ನಿಮಗೆ ಬೇಕಾದ ವಸ್ತುಗಳನ್ನು ನೀವು ಅಲ್ಲಿ ಆಯ್ಕೆ ಮಾಡಿಕೊಳ್ಬೋದು. ಅದೇ ರೀತಿ ಅಂತರ್ಜಾಲದ ಮೂಲಕ ನಾವು ಹೋಗಿ ವಸ್ತುಗಳನ್ನು ಖರೀದಿ ಮಾಡ್ತೇವೆ. ಅದೇ ರೀತಿ ಇತ್ಯಾದಿ ಈ ಮೂಲಕ ನಾನು ಮತ್ತು ಆ ವಸ್ತುಗಳನ್ನು ಖರೀದಿ ಮಾಡ್ತೇವೆ. ಅದಕ್ಕೆ ನಾವು ಮಾರುಕಟ್ಟೆ ಎಂದು ಕರೆಯುತ್ತೇವೆ. ಇಲ್ಲಿ ಅದೇ ರೀತಿ ಮೂರನೇ ಒಂದು ಅರ್ಥ ವ್ಯವಸ್ಥೆ, ಮಿಶ್ರ ಅರ್ಥ ವ್ಯವಸ್ಥೆ. ಇವತ್ತು ವಾಸ್ತವ ಪ್ರಪಂಚದಲ್ಲಿ ಸಮಾಜವಾದಿ ಅರ್ಥ ವ್ಯವಸ್ಥೆ ಅಥವಾ ಮಾರುಕಟ್ಟೆ ಅರ್ಥ ವ್ಯವಸ್ಥೆಯನ್ನು ಮಾಡುವುದಿಲ್ಲ, ಹೆಚ್ಚಾಗಿ ಕಾಣುವ ಅರ್ಥ ವ್ಯವಸ್ಥೆ ಆಗುವಂತೆ ಅದು ಮಿಶ್ರ ಅರ್ಥ ವ್ಯವಸ್ಥೆ. ಜಗತ್ತಿನ ಹಲವಾರು ರಾಷ್ಟ್ರಗಳು ಇಂತಹ ಒಂದು ಅರ್ಥ ವ್ಯವಸ್ಥೆಯನ್ನು ಹೊಂದಿವೆ. ಏನು ಮಿಶ್ರ ಅರ್ಥ ವ್ಯವಸ್ಥೆ? ಸಾರ್ವಜನಿಕ ಮತ್ತು ಖಾಸಗಿ ವಲಯ ಇಬ್ಬರ ಜೊತೆಗೂಡಿ ದೇಶದ ಎಲ್ಲ ರೀತಿಯ ಆರ್ಥಿಕ ಚಟುವಟಿಕೆಗಳನ್ನು ಯೋಜಿಸುವುದು ಮತ್ತು ನಿರ್ವಹಿಸಿಕೊಂಡು ಹೋಗುವುದಕ್ಕೆ ಮಿಶ್ರ ಅರ್ಥ ವ್ಯವಸ್ಥೆ ಎಂದು ಕರೀತೇವೆ. ಸಾರ್ವಜನಿಕ ಮತ್ತು ಖಾಸಗಿ ವಲಯ ಇಬ್ಬರು ಜೊತೆಗೂಡಿ ದೇಶದ ಎಲ್ಲ ರೀತಿಯ ಆರ್ಥಿಕ ಚಟುವಟಿಕೆಗಳನ್ನು ಯೋಜಿಸುವುದು ಮತ್ತು ನಿರ್ವಹಿಸಿಕೊಂಡು ಹೋಗುವುದಕ್ಕೆ ಮಿಶ್ರ ಅರ್ಥ ವ್ಯವಸ್ಥೆ ಎಂದು ಕರೀತೇವೆ. ಆಮೇಲೆ ಯಾವೆಲ್ಲ ರಾಷ್ಟ್ರಗಳು ಈ ಮಿಶ್ರ ಅರ್ಥ ವ್ಯವಸ್ಥೆಯನ್ನು ಹೊಂದಿವೆ? ಉದಾಹರಣೆ ಹೀಗೆ ನಮ್ಮ ಭಾರತ ದೇಶ ನಮ್ಮ ನೆರೆಯ ರಾಷ್ಟ್ರ, ನಮ್ಮ ಸಾಂಪ್ರದಾಯಿಕ ವೈರಿ ರಾಷ್ಟ್ರ ಅಂತೇಳಿ ಪಾಕಿಸ್ತಾನ, ನಮ್ಮ ರಾಷ್ಟ್ರದ ಕೆಳಗಡೆ ಬರುವಂತಹ ಒಂದು ಶ್ರೀಲಂಕಾ, ನಮ್ಮ ರಾಷ್ಟ್ರದ ಒಂದು ಪೂರ್ವ ದಿಕ್ಕಿನಲ್ಲಿರುವಂತಹ ಬಾಂಗ್ಲಾದೇಶ, ನಮ್ಮ ರಾಷ್ಟ್ರದ ಮೇಲ್ಕೃತಿಯಲ್ಲಿ ಬರುವಂತಹ ಒಂದು ನೇಪಾಳ, ಈ ರಾಷ್ಟ್ರಗಳು ಮಿಶ್ರ ಅರ್ಥ ವ್ಯವಸ್ಥೆಯನ್ನು ಹೊಂದಿವೆ. ಅದೇ ರೀತಿ ಇವತ್ತು ಪ್ರತಿಯೊಂದು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಅರ್ಥಶಾಸ್ತ್ರ ಸಂಬಂಧಪಟ್ಟ ಪ್ರಶ್ನೆಗಳನ್ನು ಕೇಳಲಾಗುತ್ತದೆ. ಸುಮಾರು ಒಂದು 100 ಪ್ರಶ್ನೆಗಳಿದ್ರೆ ಒಂದು 10-15 ಪ್ರಶ್ನೆಗಳು ಆ ಅರ್ಥಶಾಸ್ತ್ರ ಸಂಬಂಧಪಟ್ಟ ಪ್ರಶ್ನೆಗಳಾಗಿರುತ್ತದೆ. ಇಂತಹ ಒಂದು ಸಂದರ್ಭದಲ್ಲಿ ಪ್ರಶ್ನೆಗಳನ್ನು ಕೇಳಲಾಗ್ತದೆ, ಭಾರತದ ಆರ್ಥಿಕ ವ್ಯವಸ್ಥೆಯ ವಿಧ ಯಾವುದು? ಮಿಶ್ರ ಅರ್ಥ ವ್ಯವಸ್ಥೆ. ಕೆಲವೊಂದು ಸಂದರ್ಭದಲ್ಲಿ ಮಿಶ್ರ ಅರ್ಥ ವ್ಯವಸ್ಥೆ ಎಂದರೆ ಅಥವಾ ಮಿಶ್ರ ಅರ್ಥ ವ್ಯವಸ್ಥೆ ಹೊಂದಿರುವ ರಾಷ್ಟ್ರಗಳಿಗೆ ಉದಾಹರಣೆ ಕೊಡಿ
ಅಂತ ಪ್ರಶ್ನೆಯನ್ನು ಕೇಳಬಹುದು. ಹಾಗಾಗಿ ಇವತ್ತು ನೀವೇನು ಅಧ್ಯಯನ ಮಾಡ್ತಲ್ಲ ಎಕನಾಮಿಕ್ಸ್ನಲ್ಲಿ ಪ್ರತಿಯೊಂದು ಟಾಪಿಕ್ಗಳು ಇಂಪಾರ್ಟೆಂಟ್ ಆಗಿರ್ತಾವ ಅವುಗಳನ್ನು ನೋಟ್ ಡೌನ್ ಮಾಡ್ಕೊಳ್ಳಿ, ಓದ್ರಿ, ತಿಳ್ಕೊಳ್ಳಿ ಅಂತ ನಿಮ್ಮ ಒಂದು ಮುಂದಿನ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಅನುಕೂಲ ಆಗ್ತದೆ. ಇವತ್ತು ನಾವು ಆರ್ಥಿಕ ಚಟುವಟಿಕೆಗಳ ಸಂಘಟನೆಯನ್ನು ಅಧ್ಯಯನ ಮಾಡಿದರೆ ಇನ್ನು ಮುಂದಿನ ತರಗತಿಯಲ್ಲಿ ವಾಸ್ತವಿಕ ಮತ್ತು ಮಾದರಿ ಅರ್ಥಶಾಸ್ತ್ರ, ಸೂಕ್ಷ್ಮ ಮತ್ತು ಸಮಗ್ರ ಅರ್ಥಶಾಸ್ತ್ರವನ್ನು ಅಧ್ಯಯನ ಮಾಡೋಣ. ವಂದನೆಗಳು.